ಹಾಯ್ ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಶ್ವೇತಾಸ್ ಕಿಚನ್. ನಾನು ನೋಡಿ ಇವತ್ತೊಂದು ಅದ್ಭುತವಾದ ರಸಮ್ ಮಾಡ್ತಾ ಇದ್ದೀನಿ ಕಾಳುಮೆಣಸು ಮತ್ತು ಜೀರಿಗೆ ಬಳಸಿ. ಇದು ಅಂತೂ ಶೀತ ಮತ್ತು ಕೆಮ್ಮು ಇರೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ರಸಮ್ ಇಮ್ಯುನಿಟಿ ಸಿಸ್ಟಮ್ನು ಜಾಸ್ತಿ ಮಾಡುತ್ತೆ. ಇವಾಗ ನೋಡಿ ನಾನು ಟೊಮೊಟೊ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇವಾಗ ಒಂದು ಅರ್ಧ ಲೋಟದಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಸಾಕು, ಬೇಳೆ ಹಾಕಿದ್ರೆ ನಡೆಯುತ್ತೆ, ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಮತ್ತು ಸ್ವಲ್ಪ ಒಂದು ಚಮಚ ಅರಿಶಿನ, ಸಾಸಿವೆ, 1-2 ಚಮಚ ಜೀರಿಗೆ, 2 ಚಮಚ ಕಾಳುಮೆಣಸು ಮತ್ತು ಹುಣಸೆ ಹಣ್ಣ ನೆನೆ ಹಾಕ್ಕೊಂಡಿದ್ದೀನಿ. ಹುಣಸೆ ಹಣ್ಣು ರಸ ಬೇಕಾಗುತ್ತೆ. ಇವಾಗ ನೋಡಿ ನಾನು ಬೇಳೆನ ಒಂದು 3 ವಿಷಲ್ಸ್ ಕೂಗಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಬೇಳೆ ಜಲ್ದಿ ಬೇಯುತ್ತೆ. ಇವಾಗ ನೋಡಿ ನಾನು ಕಾಳುಮೆಣಸು ಮತ್ತು ಜೀರಿಗೆನ ಸಣ್ಣದಾಗಿ ಅಂದರೆ ಸ್ವಲ್ಪ ಸಣ್ಣಗಾಗಬೇಕು ಆ ಥರ ಹುಡ್ಕೋಬೇಕಾಗುತ್ತೆ. ನಾನು ನೋಡಿ ಒಂದು 2 ಚಮಚ ಕಾಳುಮೆಣಸು ತೊಗೊಂಡಿದ್ದೀನಿ, 2 ಚಮಚ ಜೀರಿಗೆ ತೊಗೊತಾ ಇದ್ದೀನಿ. ಇದನ್ನು ಸ್ವಲ್ಪ ಸಣ್ಣದಾಗೋ ಥರ ಜಚ್ಕೋಬೇಕಾಗುತ್ತೆ. ನಾವು ಇಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೆ ಮಾಡ್ಕೊಳ್ಳಿ. ನಾನು ಹಿಂಗೆ ಕಲ್ಲಲ್ಲೇ ಜಚ್ಕೊತಾ ಇದ್ದೀನಿ. ಚೆನ್ನಾಗೆಲ್ಲ ಇದು ಮಾಡ್ಕೊಬಿಡಿ. ಆಮೇಲೆ ಒಂದು 8-10 ಎಸ್ಲು ಬೆಳ್ಳುಳ್ಳಿ ಹಾಕಿ ಅದನ್ನು ಸ್ವಲ್ಪ ಜಚ್ಕೋಬೇಕಷ್ಟೇ. ಜಾಸ್ತಿ ಏನು ಫುಲ್ ಇದು ಆಗಬಾರ್ದು. ಒಂದು ಸ್ವಲ್ಪ ಈ ಥರ ಆದೆ ಸಾಕು. ಇವಾಗ ನೋಡಿ ಚೆನ್ನಾಗೆಲ್ಲ ಜಚ್ಕೊಂಡಿದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಡಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಸಾಸಿವೆ ಮತ್ತು ಹಸಿಮೆಣ್ಸಿಕಾಯಿ ಹೆಚ್ಕೊಂಡಿದ್ನಲ್ಲ, ನಾನು ಒಂದಷ್ಟೇ ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಕಂದರೆ ಜಾಸ್ತಿ ತೊಗೊಳ್ಳಿ. ಮತ್ತು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನಾನು ನೋಡಿ ಇವಾಗ ಇಬ್ಬರಿಗೆ ಆಗೋಷ್ಟು ಕ್ವಾಂಟಿಟಿ ಅಷ್ಟೇ ತೋರಿಸ್ತಾ ಇರೋದು. ನೀವು 3-4 ಜನಕ್ಕೆ ಬೇಕಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. 3 ಟೊಮೊಟೊ, ಒಂದು 4 ಹಸಿಮೆಣ್ಸಿಕಾಯಿ ಆ ಥರ ತೊಗೊಳ್ಳಿ. ಇವಾಗ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಟೊಮೊಟೊ ಎಲ್ಲ ಸಾಫ್ಟಾಗಿ ಅದು ರಸ ಎಲ್ಲ ಬಿಡ್ಕೋಬೇಕು, ಹಂಗಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೋಡಿ ಎಲ್ಲ ಸ್ವಲ್ಪ ಮೆತ್ತಗಾಗಿದೆ ಅಂತ ಅನಿಸ್ತಾ ಇದೆ. ಟೊಮೊಟೊ ತುಂಬ ಒಳ್ಳೆಯದು. ಈ ರಸಮು ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಶೀತ ಕೆಮ್ಮು ಇರೋರಿಗೆ ಈ ರಸಮ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಮತ್ತು ನೋಡಿ ನಾನು ನೆನೆಸಿರುವಂಥ ಹುಣಸೆ ರಸ ಹಾಕ್ತಾಯಿದ್ದೀನಿ. ಇವಾಗ ಏನದು ಹುಳಿ ಟೊಮೊಟೊ ಮತ್ತು ಹುಣಸೆ ಹಣ್ಣು ತೊಗೊಂಡಿದ್ದೆನಲ್ಲ, ಹುಳಿ ಸಾಕು ಅನಿಸುತ್ತೆ. ಇವಾಗ ನೋಡಿ ಚೆನ್ನಾಗೆಲ್ಲ ಅದು ಹುಣಸೆ ಹಣ್ಣು ಟೊಮೊಟೊ ಎಲ್ಲ ಹಾಕಿದ್ಮೇಲೆ ಇವಾಗ ನೋಡಿ ನಾನು ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಒಂದು ಅರ್ಧ ಚಮಚದಷ್ಟು ನಾನು ಕೊತ್ತಂಬರಿ ಪುಡಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಪುಡಿ ಏನಕ್ಕೆ ಹಾಕ್ತಾರೆ ಅಂದರೆ ಇದು ಶೀತ ಕೆಮ್ಮಿಗೆ ತುಂಬ ಒಳ್ಳೆಯದು. ಈ ಕಷಾಯ ಕುಡಿದ್ರೆ ಕೊತ್ತಂಬರಿ ಪುಡಿದು. ಮತ್ತು ನೋಡಿ ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಕಲ್ಲುಪ್ಪು ಉಪಯೋಗಿಸ್ತಾ ಇದ್ದೀನಿ. ಆದಷ್ಟು ಕಲ್ಲುಪ್ಪು ಉಪಯೋಗಿಸಿ ಪ್ಲೀಸ್. ಇವಾಗ ನೋಡಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಈಸಿ, ಇದು ತುಂಬ ಹೆಲ್ತಿ ಕೂಡ, ತುಂಬ ಒಳ್ಳೆಯದು. ಈ ರಸಮ್ನ ಅನ್ನದ ಜೊತೆ ಇಲ್ಲ ನೀವು ಮುದ್ದೆ ಜೊತೆ ಕೂಡ ಟ್ರೈ ಮಾಡ್ಬೋದು. ನೋಡಿ ನಾನು ಬೇಯಿಸಿರುವಂಥ ಬೇಳೆ ಆ್ಯಡ್ ಮಾಡ್ತಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಇದು ಚೆನ್ನಾಗಿ ಒಂದು ಸ್ವಲ್ಪ 1-2 ಕುದಿ ಬರಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದು ಖಾರವಾಗಿ. ಮತ್ತು ಕೆಮ್ಮು ಭಾಳ ಇದ್ದರೆ ರಸ ಮಾಡಿಕೊಡಿ ಅವರಿಗೊಂದ್ಸರಿ. ಇವಾಗ ನೋಡಿ ನಾನು ಜಜ್ಜಿರುವಂಥ ಕಾಳುಮೆಣಸು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಪುಡಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಒಂದು 2 ಕುದಿ ಬರೋ ತನಕ ಕುದಿಸ್ಕೊಳ್ಳಿ. ಆಮೇಲೆ ನೋಡಿ ಲಾಸ್ಟ್ನೇದಾಗಿ ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟೇ, ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಆಫ್ ಮಾಡಿಬಿಡಿ. ಇಷ್ಟೇ. ಇದು ನೋಡಿ, ಇದು ಫ್ರೆಂಡ್ಸ್ ರಸಮ್ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ಹಿಂಗೆ ಕುದ್ರೆ ಸಾಕು. ರುಚಿಯಾದ ಕಾಳುಮೆಣಸು ಮತ್ತು ಜೀರಿಗೆ ರಸಮ್ ರೆಡಿ ಆಗುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಥ್ಯಾಂಕ್ ಯು.